ಇದು ವಿಷ್ಣು ಸಹಸ್ರನಾಮದ ಮತ್ತೊಂದು ಪ್ರಸಿದ್ಧ ಧ್ಯಾನ ಶ್ಲೋಕ. ಇಂದಿನ ಶ್ಲೋಕದಲ್ಲಿ ಭಗವಂತನ ಲಕ್ಷಣಗಳನ್ನು ನೋಡಿದೆವು. ಈ ಶ್ಲೋಕದಲ್ಲಿ ಭಗವಂತನ ಅಲಂಕಾರ ಮತ್ತು ಸೌಂದರ್ಯವನ್ನು ವರ್ಣಿಸಲಾಗಿದೆ. ವಿಷ್ಣು ಸಹಸ್ರನಾಮದ ಧ್ಯಾನ ಶ್ಲೋಕ 4. ಮೇಘಶ್ಯಾಮಂ ಪೀತ ಕೌಶೇಯ ವಾಸಂ ಶ್ರೀವತ್ಸಾಂಕಂ ಕೌತ್ಸುಭೋ ಭಾಸಿತಾಂಗಂ ಪುಣ್ಯೋಪೇತಂ ಪುಂಡರೀಕಾಯತಾಕ್ಷಂ ವಿಷ್ಣುಂ ಒಂದೇ ಸರ್ವಲೋಕೈಕನಾಥಂ. ಪದಗಳ ಅರ್ಥ: ಮೇಘಶ್ಯಾಮಂ, ಮೇಘ ಮಳೆಗಾಲದ ಕಾರ್ಮೋಡ, ಶ್ಯಾಮಂ ಕಡುನೀಲಿ ಅಥವಾ ಕಪ್ಪು ಬಣ್ಣದವನು. ನೀರು ತುಂಬಿದ ಮೋಡ ಹೇಗೆ ಶಾಂತವಾಗಿ ಮತ್ತು ಸುಂದರವಾಗಿ ಕಾಣುತ್ತದೆಯೋ ಹಾಗೆ ಭಗವಂತನ ಮೈ ಬಣ್ಣವಿದೆ. ಪೀತ ಕೌಶೇಯ ವಾಸಂ, ಪೀತ ಹಳದಿ ಬಣ್ಣದ, ಕೌಶೇಯ ರೇಷ್ಮೆಯ, ವಾಸಂ ವಸ್ತ್ರವನ್ನು ಧರಿಸಿದವನು. ಶ್ರೀವತ್ಸಾಂಕಂ, ಎದೆಯ ಬಲಭಾಗದಲ್ಲಿ ಶ್ರೀವತ್ಸ ಎಂಬ ಚಿಹ್ನೆ ಇರುವವನು. ಇದು ಲಕ್ಷ್ಮೀದೇವಿಯ ನೆಲೆ ಎಂದು ಹೇಳಲಾಗುತ್ತದೆ. ಕೌತ್ಸುಭೋ ಭಾಸಿತಾಂಗಂ, ಕೌತ್ಸುಭ ಸಮುದ್ರ ಮಥನದ ವೇಳೆ ಹುಟ್ಟಿದ ಶ್ರೇಷ್ಠವಾದ ರತ್ನ. ಉದ್ಭಾಸಿತ ಪ್ರಕಾಶಿಸುತ್ತಿರುವ, ಅಂಗಂ ಶರೀರವುಳ್ಳವನು. ಆ ಮಣಿಯ ಕಾಂತಿಯಿಂದ ಅವನ ದೇಹ ಹೊಳೆಯುತ್ತಿದೆ. ಪುಣ್ಯೋಪೇತಂ, ಪುಣ್ಯ ಸ್ವರೂಪನು ಅಥವಾ ಪುಣ್ಯವಂತರು ಆರಾಧಿಸುವವನು. ಪುಂಡರೀಕಾಯತಾಕ್ಷಂ, ಪುಂಡರಿಕ ಬಿಳಿ ತಾವರೆ, ಆಯತ ವಿಶಾಲವಾದ, ಅಕ್ಷಂ ಕಣ್ಣುಗಳುಳ್ಳವನು. ಸರ್ವಲೋಕೈಕನಾಥಂ, ಎಲ್ಲಾ ಲೋಕಗಳಿಗೂ ಒಬ್ಬನೇ ಒಡೆಯ. ವಿಷ್ಣುಂ ಒಂದೇ, ಅಂತಹ ವಿಷ್ಣುವಿಗೆ ವಂದಿಸುತ್ತೇನೆ. ಶ್ಲೋಕದ ಭಾವಾರ್ಥ: ನೀಲಿ ಮೋಡದಂತಹ ಶ್ಯಾಮ ವರ್ಣವುಳ್ಳವನು, ಹಳದಿ ರೇಷ್ಮೆ ವಸ್ತ್ರವನ್ನು ಧರಿಸಿರುವವನು, ಎದೆಯ ಮೇಲೆ ಶ್ರೀವತ್ಸ ಎಂಬ ಮಚ್ಚೆಯನ್ನು ಹೊಂದಿರುವವನು, ಕೌತ್ಸುಭ ಮಣಿಯಿಂದ ಬೆಳಗುತ್ತಿರುವ ಶರೀರವುಳ್ಳವನು, ಪುಣ್ಯಾತ್ಮರಿಂದ ಸುತ್ತುವರೆದಿರುವವನು, ಕಮಲದ ದಳದಂತೆ ವಿಶಾಲವಾದ ಕಣ್ಣುಗಳುಳ್ಳವನು ಮತ್ತು ಎಲ್ಲಾ ಲೋಕಗಳಿಗೂ ಏಕೈಕ ಒಡೆಯನಾದ ಆ ವಿಷ್ಣುವಿಗೆ ನಾನು ನಮಸ್ಕರಿಸುತ್ತೇನೆ. ವಿಶೇಷತೆ: ಈ ಶ್ಲೋಕವು ದೇವರ ಬಣ್ಣಗಳ ಸಂಯೋಜನೆಯನ್ನು ಅದ್ಭುತವಾಗಿ ವರ್ಣಿಸುತ್ತದೆ. ಮೇಘಶ್ಯಾಮ, ಇದು ಕತ್ತಲಲ್ಲಿ ಮಿಂಚು ಹೊಳೆಯುವಂತೆ ಅತ್ಯಂತ ಆಕರ್ಷವಾಗಿ ಕಾಣುತ್ತದೆ. ಶ್ರೀವತ್ಸ ಮತ್ತು ಕೌತ್ಸುಭ, ಇವು ವಿಷ್ಣುವಿನ ವಿಶೇಷ ಗುರುತುಗಳು. ಶ್ರೀವತ್ಸ ಲಕ್ಷ್ಮಿಯ ಸಂಕೇತವಾದರೆ ಕೌತ್ಸುಭ ಜ್ಞಾನದ ಸಂಕೇತ. ಧನ್ಯವಾದಗಳು.